ಹಾಯ್ ಫ್ರೆಂಡ್ಸ್, ಕನ್ಸ್ಟ್ರಕ್ಷನ್ ಇನ್ಫೋ ಇನ್ ಕನ್ನಡ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮನೆ ನಿರ್ಮಾಣ ಮಾಡಲು ಅಥವಾ ಮನೆ ಕಟ್ಟಲು ಇರತಕ್ಕಂಥ ಸ್ಟೆಪ್ಸ್ಗಳನ್ನು ತಿಳಿಯೋಣ. ಇದರಲ್ಲಿ ನಾವು ಮೊದಲನೇದಾಗಿ ಸೈಟ್ ಖರೀದಿಯ ನಂತರ ಮತ್ತು ಒಂದು ಸೈಟ್ ಖರೀದಿಯಿಂದ ಒಂದು ಮನೆ ಕಟ್ಟುವವರೆಗೆ ಕಂಪ್ಲೀಟ್ ಆಗುವವರೆಗೆ ಇರತಕ್ಕಂಥ ಮಾಹಿತಿಯನ್ನು ಇಲ್ಲಿ ಒದಗಿಸಲಾಗಿದೆ. ಮೊದಲನೆಯದಾಗಿ ಬಿಲ್ಡಿಂಗ್ ಪರ್ಮಿಷನ್. ಈಗಾಗಲೇ ತಿಳಿಸಿರುವಂತೆ ಹಿಂದಿನ ನಮ್ಮ ವಿಡಿಯೋದಲ್ಲಿ ಬಿಲ್ಡಿಂಗ್ ಪರ್ಮಿಷನ್ ಕಾರ್ಪೊರೇಷನ್ ಅಥವಾ ಮುನ್ಸಿಪಾಲಿಟಿಯಿಂದ ಬಿಲ್ಡಿಂಗ್ ಪರ್ಮಿಷನ್ ತೆಗೆದುಕೊಳ್ಳಲು ಬೇಕಾದಂಥ ದಾಖಲೆಗಳು, ಇದಕ್ಕೂ ಮೊದಲು ಸೈಟ್ ಖರೀದಿಗೆ ಬೇಕಾದಂಥ ದಾಖಲೆಗಳು ಯಾವುವು ಎಂಬುದರ ಬಗ್ಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದು ನೀವು ಚಾನಲನ್ನು ವಿಸಿಟ್ ಮಾಡಿ ವೀಕ್ಷಿಸಬಹುದು. ಹಾಗೂ ಆ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಇದರಲ್ಲಿ ನಾವು ಮೊದಲನೆಯದಾಗಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಥವಾ ಮನೆ ನಿರ್ಮಾಣದ ಮೊದಲನೆಯ ಸ್ಟೆಪ್ ಎಂದರೆ ಬಿಲ್ಡಿಂಗ್ ಪರ್ಮಿಷನ್. ಕಟ್ಟಡ ಕಟ್ಟುವುದಕ್ಕೂ ಮೊದಲು ಆಯಾ ಅಥಾರಿಟಿ, ಕಾರ್ಪೊರೇಷನ್ ಅಥವಾ ಮುನಿಸಿಪಾಲಿಟಿಯಿಂದ ಮನೆ ಕಟ್ಟಲು ಅಪ್ರೂವ್ಡ್ ನಿಮ್ಮ ಮನೆ ಕಟ್ಟುವ ಡ್ರಾಯಿಂಗನ್ನು, ನಕ್ಷೆಯನ್ನು ಅಪ್ರೂವ್ ಮಾಡಿಸಬೇಕಾಗುತ್ತದೆ. ಅದನ್ನು ನಾವು ಬಿಲ್ಡಿಂಗ್ ಪರ್ಮಿಷನ್ ಎಂದು ಕರೆಯುತ್ತೇವೆ. ಇದು ಮೊದಲನೆಯ ಸ್ಟೆಪ್ ಆಗಿದ್ದು, ಇನ್ನು ಎರಡನೆಯ ಸ್ಟೆಪ್ ಬಿಲ್ಡಿಂಗ್ ಪ್ಲ್ಯಾನ್. ನಿಮ್ಮ ವರ್ಕಿಂಗ್ ಡ್ರಾಯಿಂಗ್ ಅಂದರೆ ನೀವು ಮನೆ ಕಟ್ಟುವ ನಕ್ಷೆ. ಇದರಲ್ಲಿ ರೂಮ್ಸ್ಗಳ ಡೈಮೆನ್ಷನ್ಸ್ ಅಥವಾ ಬಾಗಿಲು, ಕಿಟಕಿ, ಪಾರ್ಕಿಂಗ್ ಈ ರೀತಿಯ ವ್ಯವಸ್ಥೆಗಳನ್ನು ಇಲ್ಲಿ ಕಾಣಬಹುದು. ಇದು ಎರಡನೇ ಸ್ಟೆಪ್ ಆಗಿದ್ದು ಬಿಲ್ಡಿಂಗ್ ಪ್ಲ್ಯಾನ್. ನಂತರ ಮೂರನೇ ಸ್ಟೆಪ್, ಈ ಮೂರನೇ ಸ್ಟೆಪ್ಪಲ್ಲಿ 3D ಮಾಡೆಲ್ ಅಥವಾ ಸಾಯಿಲ್ ಟೆಸ್ಟಿಂಗ್. 3D ಮಾಡೆಲ್ ಮತ್ತು ಸಾಯಿಲ್ ಟೆಸ್ಟಿಂಗನ್ನು ಪ್ಯಾರಲಲ್ ಆಗಿ ಇದನ್ನು ನಾವು ಮಾಡಿಸಬಹುದು. 3D ಮಾಡೆಲ್ ಇದು ಯಾವುದೇ ಒಬ್ಬ ಆರ್ಕಿಟೆಕ್ಟ್ ಕಡೆಯಿಂದ ಈ 3D ಮಾಡೆಲನ್ನು ನಾವು ಪಡೆಯಬಹುದು. ಇದಾದ ನಂತರ ಸಾಯಿಲ್ ಟೆಸ್ಟಿಂಗ್ ಇದೊಂದು ಮುಖ್ಯ ಸ್ಟೆಪ್ ಆಗಿದ್ದು, ಇದರಲ್ಲಿ ನಾವು ಸೇಫ್ ಬೇರಿಂಗ್ ಕೆಪಾಸಿಟಿ ಆಫ್ ದ ಸಾಯಿಲ್ SBC ಅನ್ನು ಪಡೆಯಬಹುದು. ಈ SBC ಇಂದ ನಮ್ಮ ನಾಲ್ಕನೇ ಸ್ಟೆಪ್ ಆದಂಥ ಸ್ಟ್ರಕ್ಚರಲ್ ಡಿಸೈನ್ ಆ್ಯಂಡ್ ಡ್ರಾಯಿಂಗ್ SBC ಇಲ್ಲಿ ಒಂದು ಮುಖ್ಯವಾದಂಥ ಡಾಟಾ ಆಗಿದ್ದು, ಇದರ ಮುಖಾಂತರ ನಾವು ಸ್ಟ್ರಕ್ಚರಲ್ ಡಿಸೈನ್ ಆ್ಯಂಡ್ ಡ್ರಾಯಿಂಗ್ ಫೌಂಡೇಶನ್ ಡಿಸೈನ್ ಮಾಡಲು, ಫುಟಿಂಗ್ ಡಿಸೈನ್ ಮಾಡಲು SBC ಅಂದರೆ ಸಾಯಿಲ್ ಟೆಸ್ಟಿಂಗ್ನ ರಿಪೋರ್ಟ್ ಇದರ ಮುಖಾಂತರ ನಾವು ಫೌಂಡೇಶನ್ ಡಿಸೈನ್ ಮಾಡಬಹುದು. ಇದು ನಮ್ಮ ನಾಲ್ಕನೇ ಸ್ಟೆಪ್. ಇದರಲ್ಲಿ ನಾವು ನಾಲ್ಕನೇ ಸ್ಟೆಪ್ಪಲ್ಲಿ ಸ್ಟ್ರಕ್ಚರಲ್ ಡಿಸೈನ್ ಆ್ಯಂಡ್ ಡ್ರಾಯಿಂಗಲ್ಲಿ ಕಾಲಮ್, ಸ್ಲ್ಯಾಬ್, ಬೀಮ್ಸ್, ಕಾಲಮ್ಸ್, ಫುಟಿಂಗ್ ಇವೆಲ್ಲವುಗಳ ಡೈಮೆನ್ಷನ್ಸ್ ಅಂದರೆ ಸೈಜಸ್ಗಳು, ಇವೆಲ್ಲವುಗಳ ಸೈಜ್ ಮತ್ತು ರಿಇನ್ಫೋರ್ಸ್ಮೆಂಟ್ ಅಂದರೆ ಸ್ಟೀಲ್ ಬಗ್ಗೆ ಮಾಹಿತಿ ದೊರೆಯುತ್ತದೆ. ಇದೊಂದು ಮುಖ್ಯವಾದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ, ಮನೆ ನಿರ್ಮಾಣದ ಕಾರ್ಯದಲ್ಲಿ ಇದೊಂದು ಮುಖ್ಯವಾದ ಸ್ಟೆಪ್ ಆಗಿದ್ದು, ಇದನ್ನು ನೀವು ಯಾವುದಾದರೂ ರಿಜಿಸ್ಟರ್ಡ್ ಸ್ಟ್ರಕ್ಚರಲ್ ಡಿಸೈನರ್ ಕಡೆಯಿಂದ ಡಿಸೈನ್ ಮಾಡಿಸಬಹುದು. ಮೊದಲನೇದಾಗಿ ಪ್ಲ್ಯಾನ್, ಬಿಲ್ಡಿಂಗ್ ಪರ್ಮಿಷನ್. ಇದು ಕೂಡ ಒಬ್ಬ ಇಂಜಿನಿಯರ್ನ ಅವಶ್ಯಕತೆ ಇರುತ್ತದೆ. ರಿಜಿಸ್ಟರ್ಡ್ ಇಂಜಿನಿಯರ್, ಕಾರ್ಪೊರೇಷನ್ ಅಥವಾ ಮುನ್ಸಿಪಾಲಿಟಿಯಲ್ಲಿ ರಿಜಿಸ್ಟರ್ಡ್ ಇಂಜಿನಿಯರ್ ಇರಬೇಕು. ಅವರಿಂದ ಬಿಲ್ಡಿಂಗ್ ಪ್ಲ್ಯಾನ್ ಆ್ಯಂಡ್ ಪರ್ಮಿಷನ್ ತೆಗೆದುಕೊಳ್ಳಬೇಕು. ಈ ಪ್ರೊಸೆಸ್ ಆನ್ಲೈನಲ್ಲಿದೆ. ಆನ್ಲೈನ್ LBPAS ಆನ್ಲೈನ್ ಮುಖಾಂತರ ಈ ಬಿಲ್ಡಿಂಗ್ ಪ್ಲ್ಯಾನ್ ಅಥವಾ ಪರ್ಮಿಷನನ್ನು ತೆಗೆದುಕೊಳ್ಳಬಹುದು. ಇನ್ನು ಎರಡನೇ ಸ್ಟೆಪ್ ಆಗಿ ಪ್ಲ್ಯಾನ್. ಇದು ಒಬ್ಬ ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ ಕಡೆಯಿಂದ ಪಡೆಯಬಹುದು. ನಿಮ್ಮ ವರ್ಕಿಂಗ್ ಡ್ರಾಯಿಂಗ್ ಆರ್ಕಿಟೆಕ್ಟ್ ಅಥವಾ ಇಂಜಿನಿಯರ್ ಕಡೆಯಿಂದ ಪಡೆಯಬಹುದು. ಇನ್ನು ಮೂರನೇದಾಗಿ 3D ಪ್ಲ್ಯಾನ್ ಒಬ್ಬ ಆರ್ಕಿಟೆಕ್ಟ್ ಕಡೆಯಿಂದ ಪಡೆಯಬಹುದು. ಸಾಯಿಲ್ ಟೆಸ್ಟ್ ರಿಪೋರ್ಟ್ SBC ಯಾವುದಾದ್ರೂ ಇಂಜಿನಿಯರಿಂಗ್ ಕಾಲೇಜ್ ಅಥವಾ ಯಾವುದಾದ್ರೂ ಲ್ಯಾಬ್ ಮುಖಾಂತರ ಸಾಯಿಲ್ ಟೆಸ್ಟಿಂಗ್ ಮಾಡಿಸಿ ಇದರ ಡಾಟಾ ಅಥವಾ ಮಾಹಿತಿಯನ್ನು ಪಡೆಯಬಹುದು. ಇನ್ನು ಐದನೇದಾಗಿ ಸ್ಟ್ರಕ್ಚರಲ್ ಡಿಸೈನ್ಗೆ ಒಬ್ಬ ರಿಜಿಸ್ಟರ್ಡ್ ಸ್ಟ್ರಕ್ಚರಲ್ ಡಿಸೈನರ್ ಅವಶ್ಯಕತೆ ಇದೆ. ಸೊ ಇಲ್ಲಿ ನಾವು ರಿಜಿಸ್ಟರ್ಡ್ ಸ್ಟ್ರಕ್ಚರಲ್ ಡಿಸೈನ್ ಮುಖಾಂತರ ಈ
ದಾಖಲೆಯನ್ನು ಪಡೆಯಬಹುದು. ಇನ್ನು ಐದನೆಯದಾಗಿ ಒಮ್ಮೆ ಸ್ಟ್ರಕ್ಚರಲ್ ಡಿಸೈನ್ ಕಂಪ್ಲೀಟ್ ಆದ ನಂತರ ಐದನೇ ಸ್ಟೆಪ್ ಅಂದರೆ ಸೆಂಟರ್ ಲೈನ್ ಡ್ರಾಯಿಂಗ್. ಓಕೆ, ಇದು ಸಹ ಒಬ್ಬ ಇಂಜಿನಿಯರ್ ರೆಡಿ ಮಾಡಿಕೊಡುತ್ತಾರೆ. ಇದರಲ್ಲಿ ನಾವು ಕಾಲಮ್ನ ಲೊಕೇಶನ್, ಫುಟಿಂಗ್ ಲೊಕೇಶನ್ ಮತ್ತು ಆಯಾ ಕಾಲಮ್ ಮತ್ತು ಫುಟಿಂಗ್ನ ಡೈಮೆನ್ಷನ್ಸ್, ಅದಲ್ಲದೆ ಅದರ ಸ್ಪೇಸಿಂಗ್ ಸಹ, ಒಂದು ಕಾಲಮ್ ಮತ್ತು ಇನ್ನೊಂದು ಕಾಲಮ್ನ ದೂರಕ್ಕೆ, ಇದೆಲ್ಲವನ್ನು ಈ ಸೆಂಟ್ರಲ್ ಲೈನ್ ಡ್ರಾಯಿಂಗ್ ಮುಖಾಂತರ ತಿಳಿಯಬಹುದು. ಇದರ ಮುಖಾಂತರವೇ ನಾವು ನೆಕ್ಸ್ಟ್ ಸ್ಟೆಪ್ ಆದಂತಹ ಲೈನ್ಔಟ್ ಆರ್ ಕಾಲಮ್ ಫುಟಿಂಗ್ ಮಾರ್ಕಿಂಗ್ ಸಹ ಮಾಡಬಹುದು. ಈ ಡ್ರಾಯಿಂಗ್ ಮುಖ್ಯವಾಗಿದ್ದು ಇಲ್ಲಿ ನಾವು ಲೈನ್ಔಟ್ ಅಥವಾ ಕಾಲಮ್ ಫುಟಿಂಗ್ ಮಾರ್ಕಿಂಗ್ನ ಮಾಡಬಹುದು. ಕಟ್ಟಡ ನಿರ್ಮಾಣದಲ್ಲಿ ಇದೊಂದು ಪ್ರಮುಖ ಹಂತವಾಗಿದ್ದು ಕಾಲಮ್ ಮತ್ತು ಫುಟಿಂಗ್ ಡೈಮೆನ್ಷನ್ ಅಥವಾ ಇದನ್ನು ಮಾರ್ಕಿಂಗನ್ನು ಸರಿಯಾಗಿ ಮಾಡಬೇಕು. ಯಾವುದಾದರೂ ತಪ್ಪುಗಳು ಕಂಡು ಬಂದಲ್ಲಿ ಈಗಲೇ, ಅಂದರೆ ಫುಟಿಂಗ್ ಮಾರ್ಕಿಂಗ್ನಲ್ಲೇ ಇದನ್ನು ಸರಿಪಡಿಸಿಕೊಳ್ಳಬೇಕು. ತದನಂತರ ಸರಿಪಡಿಸಿಕೊಳ್ಳುವ ಯಾವುದೇ ದಾರಿಗಳು ಇರುವುದಿಲ್ಲ. ಮತ್ತು ನೀವು ಡಿಸೈಡ್ ಮಾಡಿದಂಥ ಅಥವಾ ಫೈನಲ್ ಮಾಡಿದಂಥ ಪ್ಲ್ಯಾನ್, ಓಕೆ, ಇದರಲ್ಲಿ ಯಾವುದೇ ಚೇಂಜಸ್ ಮಾಡುವುದಿದ್ದರೂ ಇದಕ್ಕೂ ಮೊದಲು, ಅಂದರೆ ಸ್ಟ್ರಕ್ಚರಲ್ ಡಿಸೈನ್ ಅಥವಾ ಈ ಪ್ಲ್ಯಾನ್ನಲ್ಲಿ ಯಾವುದೇ ಚೇಂಜಸ್ ಮಾಡುವುದಿದ್ದರೂ ಈ ಎರಡನೇ ಸ್ಟೆಪ್ಪಿನಲ್ಲೇ ಚೇಂಜಸ್ ಮಾಡಿ ಫೈನಲ್ ಮಾಡಿ ಮುಂದಿನ ಎಲ್ಲ ಸ್ಟೆಪ್ಗಳವರೆಗೆ ಈ ಡ್ರಾಯಿಂಗನ್ನು ಕಳಿಸಿಕೊಡುವುದು. ಅದೇ ಡ್ರಾಯಿಂಗ್ ಮುಖಾಂತರ ಈ ಎಲ್ಲವುಗಳು, ಈ ಸ್ಟೆಪ್ಗಳು, ಅಂದರೆ 4, 5, 6 ಎಲ್ಲ ಸ್ಟೆಪ್ಗಳು ಇದರಲ್ಲಿ, ಅಂದರೆ ಈ ಡ್ರಾಯಿಂಗಿನ ಮುಖಾಂತರ, ನಿಮ್ಮ ಪ್ಲ್ಯಾನಿನ ಮುಖಾಂತರವೇ ಈ ಎಲ್ಲವುಗಳು ತಯಾರಾಗುತ್ತವೆ. ಅಂದರೆ ಕಟ್ಟಡ ನಿರ್ಮಾಣ ಅಥವಾ ಮನೆ ನಿರ್ಮಾಣ ಮಾಡುವಾಗ ಇದರಲ್ಲಿ ಯಾವುದೇ ಒಂದು ಸ್ಟೆಪ್ಪನ್ನು ಸಹ ನೀವು ತೆಗೆದುಹಾಕುವಂತಿಲ್ಲ. ಎಲ್ಲವೂ ಇದೇ ರೀತಿಯಾಗಿ, ಇದೇ ಸೀಕ್ವೆನ್ಸ್ನಲ್ಲಿ ಕಾರ್ಯನಿರ್ವಹಿಸಬೇಕು. ಮೊದಲು ಬಿಲ್ಡಿಂಗ್ ಪರ್ಮಿಷನ್, ಎರಡನೇದಾಗಿ ಪ್ಲ್ಯಾನ್, ಮೂರನೇದಾಗಿ 3D ಮಾಡೆಲ್ ಆ್ಯಂಡ್ ವಾಕ್ ಥ್ರೂ, ಅದಲ್ಲದೆ ಸಾಯಿಲ್ ಟೆಸ್ಟ್, ಇನ್ನು 4ನೇದಾಗಿ ಸ್ಟ್ರಕ್ಚರಲ್ ಡಿಸೈನ್ ಇನ್ ಡ್ರಾಯಿಂಗ್, 5ನೇದಾಗಿ ಸೆಂಟ್ರಲ್ ಲೈನ್ ಡ್ರಾಯಿಂಗ್, ಇನ್ನು 6ನೇದಾಗಿ ಲೈನ್ಔಟ್ ಆರ್ ಕಾಲಮ್ ಫುಟಿಂಗ್ ಮಾರ್ಕಿಂಗ್. ಈ ರೀತಿಯಾಗಿ ಈ ಮೊದಲ 6 ಸ್ಟೆಪ್ಗಳ ಮುಖಾಂತರ ನೀವು ಕಟ್ಟಡ ನಿರ್ಮಾಣ ಕಾರ್ಯವನ್ನು ಆರಂಭಿಸಬಹುದು. ಈ ವಿಡಿಯೋದಲ್ಲಿ ನಾವು ಮನೆಯ ಕಟ್ಟುವ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಯನ್ನು ಭಾಗ 1ರಲ್ಲಿ ತಿಳಿದುಕೊಂಡೆವು. ಇನ್ನು ಮುಂದಿನ ಭಾಗಗಳಲ್ಲಿ, ಅಂದರೆ ಭಾಗ 2 ಅಥವಾ 3ರಲ್ಲಿ ನಾವು ಎಕ್ಸ್ಕವೇಷನ್, ಫುಟಿಂಗ್ ಕಾಸ್ಟಿಂಗ್, ಕಾಲಮ್, ಪ್ಲಿಂತ್, ಸ್ಟೋನ್ ಮೆಸನರಿ, ಇವೆಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿರಿ. ಧನ್ಯವಾದಗಳು.